ಹೇಯೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶೀತಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನೇಚರ್ಸ್ ಎಸೆನ್ಸ್ ಬ್ರೈಟ್ನಿಂಗ್ ಡೈಮಂಡ್ ಫೇಶಿಯಲ್ ಕಿಟ್ ಇದನ್ನ ಯೂಸ್ ಮಾಡಿಕೊಂಡು ಫೇಶಿಯಲ್ ಮಾಡ್ಕೋತಾ ಇದ್ದೀನಿ. ಕಮಿಂಗ್ ವೀಕೆಂಡ್ ಒಂದು ಫಂಕ್ಷನ್ ಇದೆ ಆ್ಯಂಡ್ ಸ್ಕಿನ್ ಸ್ವಲ್ಪ ಡಲ್ ಅನ್ನಿಸ್ತಾ ಇತ್ತು, ಹಾಗಾಗಿ ಫೇಶಿಯಲ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಮತ್ತೆ ಈ ಫೇಶಿಯಲ್ ಕಿಟ್ಗಳಿರೋದು ನೆನಪಾಯಿತು, ಮರ್ತೋಗ್ಬಿಟ್ಟಿತ್ತು ನನಗೆ. ಆ್ಯಕ್ಚುಲಿ ಈ ಫೇಶಿಯಲ್ ಕಿಟ್ಗಳಿರೋದು ಇನ್ನೂ 3-4 ಇದೆ. ಇವತ್ತು ನಾನು ಬ್ರೈಟ್ನಿಂಗ್ ಡೈಮಂಡ್ ಫೇಶಿಯಲ್ ಕಿಟ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಒಂದು 4 ಸ್ಟೆಪ್ ಫೇಶಿಯಲ್ ಕಿಟ್. ಬಟ್ ಫೇಶಿಯಲ್ ಶುರು ಮಾಡೋದಕ್ಕೂ ಮೊದಲು ಒಂದು ಡಿಟ್ಯಾನ್ ಥೆರಪಿ ವೈಪ್ ಆಫ್ ಮಾಸ್ಕ್ ಅಂತ ಇದೆ. ಸೊ ಓವರ್ ಆಲ್ ಇದೊಂದು 5 ಸ್ಟೆಪ್ ಫೇಶಿಯಲ್ ಕಿಟ್. ನೀವು ನೋಡ್ಬೋದು ಫೇಶಿಯಲ್ ಮಾಡೋದಕ್ಕೂ ಮೊದಲು ನನ್ನ ಸ್ಕಿನ್ ಹೇಗಿದೆ ಅಂತ. ನೋಡೋಣ ಇದನ್ನು ಯೂಸ್ ಮಾಡಿದ್ಮೇಲೆ ಏನಾದರೂ ಡಿಫ್ರೆನ್ಸ್ ಆಗುತ್ತಾ ಅಂತ. ಸೊ ಇನ್ನು ತಡ ಮಾಡೋದು ಬೇಡ, ಬನ್ನಿ ಶುರು ಮಾಡಿಬಿಡೋಣ. ಆಲ್ರೈಟ್, ಶುರು ಮಾಡೋಣ. ಸೊ ಆಕ್ಚುಯಲ್ ಫೇಶಿಯಲ್ನ ಶುರು ಮಾಡೋದಕ್ಕೂ ಮೊದಲು ನಾವು ಈ ಡಿಟ್ಯಾನ್ ಥೆರಪಿ ವೈಪ್ ಆಫ್ ಮಾಸ್ಕ್ನ ಅಪ್ಲೈ ಮಾಡ್ಕೋಬೇಕು. ಇದೊಂದು ಪ್ರೀ ಫೇಶಿಯಲ್ ಪ್ರೆಪ್. ಡೈರೆಕ್ಷನ್ ಟು ಯೂಸ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಅಪ್ಲೈ ಅ ಥಿಕ್ ಲೇಯರ್ ಆಫ್ ಡಿಟ್ಯಾನ್ ಥೆರಪಿ ವೈಪ್ ಆಫ್ ಮಾಸ್ಕ್ ಓವರ್ ದ ಫೇಸ್ ಆ್ಯಂಡ್ ನೆಕ್. Leave on for 15 minutes. Massage the mask into the skin for 2 minutes with a gentle and circular motion. Wipe off the mask with a wet tissue or cotton, revealing visibly brighter and glowing skin ಅಂತ ಕೊಟ್ಟಿದ್ದಾರೆ. ಸೊ ಅಪ್ಲೈ ಮಾಡೋಣ. ಈ ಥರ ಸೀಲ್ ಇದೆ. ನಾನು ಮಾಸ್ಕ್ ಅಪ್ಲೈ ಮಾಡೋ ಬ್ರಷ್ ತಗೊಳ್ಳೋದು ಮರ್ತಿದ್ದೀನಿ. 1 ಸೆಕೆಂಡ್ ಬಂದೆ. ಬ್ರಷ್ ಸಿಕ್ತು. ಇವಾಗ ಈ ಡಿಟ್ಯಾನ್ ಥೆರಪಿ ವೈಪ್ ಆಫ್ ಮಾಸ್ಕ್ನ ಅಪ್ಲೈ ಮಾಡ್ಕೋತೀನಿ. ಸೀಲ್ ತೆಗಿತಾ ಇದ್ದೀನಿ. ಕ್ರೀಮಿ ಕನ್ಸಿಸ್ಟೆನ್ಸಿ ಇದೆ, ಅಪ್ಲೈ ಮಾಡ್ಕೋತಾ ಇದ್ದೀನಿ. ಓಕೆ, ಫೇಸ್ ಮಾಸ್ಕ್ ಅಪ್ಲೈ ಮಾಡಿದ್ದಾಯ್ತು. ಇವಾಗ 15 ಮಿನಿಟ್ಸ್ ವೇಟ್ ಮಾಡಿ ಆಮೇಲೆ ಇದನ್ನ ರಿಮೂವ್ ಮಾಡೋಣ. 15 ನಿಮಿಷ ಆಯ್ತು. ಇವಾಗ ನೋಡಿ ಈ ತರ ಆಗಿದೆ. ಇವಾಗ ಒಂದು 2 ನಿಮಿಷ ಮಸಾಜ್ ಮಾಡಬೇಕು ಅಂತ ಹೇಳಿದ್ದಾರೆ ಇನ್ಸ್ಟ್ರಕ್ಷನ್ ಅಲ್ಲಿ. ಸೊ ಫಸ್ಟ್ ನಾನು ಮಸಾಜ್ ಮಾಡ್ತೀನಿ ಕೈಯಲ್ಲಿನೇ. ಡ್ರೈ ಆಗಿಬಿಟ್ಟಿದೆ, ಎಲ್ಲ ಕ್ರಂಬಲ್ ಆಗ್ತಾ ಇದೆ. ಕರೆಕ್ಟಾಗಿ ಓದಿದ್ನಲ್ವಾ ಇನ್ಸ್ಟ್ರಕ್ಷನ್? ನೋಡೋಣ. Leave on for 15 minutes. Massage the mask into your skin for 2 minutes with a gentle circular motion. Okay, so 15 minutes. Leave it on for 15 minutes. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಕೊಟ್ಟಿದ್ದಾರೆ, massage the mask into your skin for 2 minutes ಅಂತ. ನೋಡೋಣ, ಅವ್ರು ಹೇಳಿದಂಗೆ ಮಾಡ್ತೀನಿ. ಎಲ್ಲ ಕ್ರಂಬಲ್ ಆಗಿ ಬಿದ್ದುಬಿಟ್ಟಿದೆ. ಓಕೆ, ಮಸಾಜ್ ಮಾಡಿದ್ದಾಯಿತು. ಸೊ ಇವಾಗ ನಾನು ಮಿಕ್ಕಿರುವಂಥ ಮಾಸ್ಕ್ನ ಈ ಅರ್ತ್ ರಿದಮ್ ಮೇಕಪ್ ರಿಮೂವಿಂಗ್ ಪ್ಯಾಡಿಂದ ರಿಮೂವ್ ಮಾಡ್ತೀನಿ. ಹಸಿ ಮಾಡ್ಕೊಂಡು ಬರ್ತೀನಿ ಇದನ್ನು ಹೋಗ್ಬಿಟ್ಟು. ಹಸಿ ಮಾಡ್ಕೊಂಬಂದು ಇವಾಗ ಇದನ್ನೆಲ್ಲ ನೀಟಾಗಿ ತೆಗಿತೀನಿ. ಅವರು ಕಾಟನ್ ಅಥವಾ ಟಿಶ್ಯೂ ಪೇಪರಲ್ಲಿ ವೆಟ್ ಟಿಶ್ಯೂ ಅಲ್ಲಿ ರಿಮೂವ್ ಮಾಡೋಕ್ಕೆ ಹೇಳಿದ್ದಾರೆ. ಬಟ್ ದೆನ್ ಸುಮ್ಮನೆ ವೇಸ್ಟ್ ಅದು. ಇದನ್ನಂದರೆ ಮತ್ತೆ ವಾಶ್ ಮಾಡಿ ರೀಯೂಸ್ ಮಾಡ್ಬೋದು, ಅದಕ್ಕೋಸ್ಕರ. ಆ್ಯಂಡ್ ಸ್ಕಿನ್ ಮೇಲೆ ತುಂಬಾ ಜೆಂಟಲ್ ಆಗಿದೆ ಇದು. ಓಕೆ, ಮಾಸ್ಕ್ ರಿಮೂವ್ ಮಾಡಿದ್ದಾಯಿತು. ಇವಾಗ ಸ್ಟೆಪ್ 1 ಕ್ಲೆನ್ಸರ್, ಇದನ್ನು ಯೂಸ್ ಮಾಡೋಣ. ಡೈರೆಕ್ಷನ್ ಟು ಯೂಸಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಸ್ಪ್ರಿಂಕಲ್ ವಾಟರ್ ಆನ್ ಯೋರ್ ಫೇಸ್ ಆ್ಯಂಡ್ ನೆಕ್, ಅಪ್ಲೈ ದ ಕ್ಲೆನ್ಸರ್ ಓವರ್ ಯೋರ್ ಸ್ಕಿನ್ ಆ್ಯಂಡ್ ಮಸಾಜ್ ಜೆಂಟಲಿ ಇನ್ ಅಪ್ವರ್ಡ್ ಸ್ಟ್ರೋಕ್ಸ್ ಫಾರ್ 5 minutes. ವಾಶ್ ದ ಜೆಲ್ ಆಫ್ ವಿತ್ ವಾಟರ್. ಓಕೆ, ಗೆಟ್ ರೆಡಿ ಫಾರ್ ಸ್ಟೆಪ್ 2. ಸೊ ಏನಿಲ್ಲ, ರೆಗ್ಯುಲರ್ ಫೇಸ್ ವಾಶ್ ಹೇಗೆ ಯೂಸ್ ಮಾಡ್ತೀವೋ ಅದೇ ಥರ ಯೂಸ್ ಮಾಡೋದು. ಬಟ್ ದೆನ್ ಅವರೇನೋ ಅಪ್ವರ್ಡ್ ಸ್ಟ್ರೋಕ್ಸಲ್ಲಿ ಮಸಾಜ್ ಮಾಡೋಕ್ಕಂತ ಹೇಳಿದ್ದಾರೆ ಜೆಂಟಲಾಗಿ. ಅದನ್ನೊಂದು ಮಾಡೋಣ. ಹಚ್ಕೊಳ್ಳೋಣ ಬನ್ನಿ ಇದನ್ನು. ಜೆಲ್ ಅಂತ ಹೇಳಿದ್ರು, ಬಟ್ ದೆನ್ ಇದು ಜೆಲ್ ಥರ ಇಲ್ಲ. ಇದರಲ್ಲಿ ಸ್ವಲ್ಪ ಏನೋ ಎಕ್ಸ್ಫೋಲಿಯೆಂಟ್ಸ್ ಇದೆ. ಸ್ಕ್ರಬ್ ಕೂಡ ಆಗ್ತಾ ಇದೆ. ಸ್ಮೆಲ್ ಚೆನ್ನಾಗಿದೆ ಇದ್ರದ್ದು. ಅವರು ಫೇಸ್ ಆ್ಯಂಡ್ ನೆಕ್ ಅಂತ ಹೇಳಿದ್ದಾರೆ, ಎರಡು ಲೈಕ್ ವೈಪ್ ಆಫ್ ಮಾಸ್ಕ್ ಮತ್ತು ಈ ಕ್ಲೆನ್ಸರ್ಗೂ ಕೂಡ. ಬಟ್ ನಾನು ಅಪ್ಲೈ ಮಾಡ್ಕೋತಿಲ್ಲ, ಯಾಕಂದರೆ ನನಗೆ ಪ್ರಾಡಕ್ಟ್ ಸೂಟ್ ಆಗಲಿಲ್ಲ ಅಂದರೆ ಕಪ್ಪಾಗಿಬಿಡುತ್ತೆ. ಫಂಕ್ಷನ್ ಬೇರೆ ಇದೆ ಅಲ್ವಾ, ಸೊ ಬೇಡ ಅಂತ. ಓಕೆ, ಸೊ ಇವಾಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಓಕೆ, ಸ್ಟೆಪ್ 1 ಆಯಿತು. ಸ್ಕಿನ್ ಸಖತ್ ಕ್ಲೀನ್ ಆ್ಯಂಡ್ ಫ್ರೆಶ್ ಅನ್ನಿಸ್ತಾ ಇದೆ. ಮಿರರಲ್ಲಿ ಹತ್ರದಲ್ಲಿ ನೋಡ್ಕೊಂಡಾಗ ಮುಖದ ಮೇಲೆ ಏನೋ ಶಿಮರ್ ಇದೆ ಅಂತ ಅನ್ಸುತ್ತೆ. ಮೇ ಬಿ ಆ ಡೈಮಂಡ್ ಎಫೆಕ್ಟ್ ಬರೋದಕ್ಕೆ ಅವರೇ ಸ್ವಲ್ಪ ಶಿಮರ್ ಹಾಕಿದ್ದಾರೆ ಅನ್ಸುತ್ತೆ ಕ್ಲೆನ್ಸರಲ್ಲಿ. ಇವಾಗ ಸ್ಟೆಪ್ 2 ಅಂದರೆ ನರಿಶ್. ಸೊ ಒಂದು ಮಸಾಜ್ ಕ್ರೀಮ್ ಕೊಟ್ಟಿದ್ದಾರೆ. ಮಸಾಜ್ ಕ್ರೀಮ್ನ ತಗೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಒಂದ್ಸತಿ ಹೌ ಟು ಯೂಸ್ ನೋಡೋಣ. ಅಪ್ಲೈ ದ ಕ್ರೀಮ್ ಇನ್ ಡಾಟ್ಸ್ ಓವರ್ ಯೋರ್ ಮಾಯ್ಸ್ಟ್ ಸ್ಕಿನ್.
Close your eyes and relax while you massage the cream into your face and neck with gentle upward strokes for 15 minutes. The glycerin in the cream moisturizes your skin and gives it a soft, smooth sheen, ready for step 3. Okay, so ಮಾಯ್ಸ್ಟ್ ಸ್ಕಿನ್ ಅಂತ ಹೇಳಿದರೆ ಮುಖ ಎಲ್ಲ ಒರೆಸ್ಕೊಂಡ್ಬಿಟ್ಟು ಇನ್ನೊಂದ್ಸತಿ ಸ್ಪ್ರೇ ಮಾಡ್ಕೋತೀನಿ ನೀರನ್ನು. ಮಸಾಜ್ ಕ್ರೀಮ್ ತಗೋತಾ ಇದ್ದೀನಿ. ಡಾಟ್ಸ್ ಥರ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ತಾ ಮಾಡ್ತಾ ಸ್ವಲ್ಪ ಟಿಂಗ್ಲಿಂಗ್ ಸೆನ್ಸೇಷನ್ ಆಗ್ತಾ ಇದೆ. ಟಿಂಗ್ಲಿಂಗ್ ಅನ್ನೋದಕ್ಕಿಂತ ಚೂರು ಲೈಟಾಗಿ ಉರಿತಾ ಇದೆ ನನಗೆ ಮುಖದ ಮೇಲೆ. ಲಾಸ್ಟ್ ಟೈಮ್ ಕೂಡ ನಾನು ಇನ್ನೊಂದು ಪಪಾಯ ಫೇಶಿಯಲ್ ಕಿಟ್ ಅನ್ಸುತ್ತೆ ನೇಚರ್ ಎಸೆನ್ಸ್ ಅವ್ರದ್ದು ಯೂಸ್ ಮಾಡಿದ್ದೆ. ಅವಾಗ ಫೇಸ್ ಮಾಸ್ಕ್ ಅಪ್ಲೈ ಮಾಡ್ಕೊಂಡಾಗ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಆಗಿತ್ತು. ಬಟ್ ಈ ಸತಿ ಈ ಮಸಾಜ್ ಕ್ರೀಮ್ ಅಪ್ಲೈ ಮಾಡ್ಕೊಂಡಾಗ ಲೈಟಾಗಿ ಅಷ್ಟೇ. ಓಕೆ, ಒಂದು 10 to 12 minutes ಮಸಾಜ್ ಮಾಡಿದೆ ಆ್ಯಂಡ್ ಮಸಾಜ್ ಕ್ರೀಮ್ ಪೂರ ಅಬ್ಸರ್ವ್ ಆಗಿಬಿಟ್ಟಿದೆ. ಇವಾಗ ಸ್ಟೆಪ್ 3 ಅಂದರೆ ಪಾಲಿಶ್. ಒಂದು ಫೇಸ್ ಪ್ಯಾಕ್ ಕೊಟ್ಟಿದ್ದಾರೆ, ಇದನ್ನು ಅಪ್ಲೈ ಮಾಡಬೇಕು. ನಾನು ಇದನ್ನೆಲ್ಲ ಹೌ ಟು ಯೂಸ್, ಡೈರೆಕ್ಷನ್ ಟು ಯೂಸ್ ಅದನ್ನೆಲ್ಲ ನೋಡ್ತಾ ಇದ್ದೆ. ಎಲ್ಲೂ ನೀಟಾಗಿ ಮೆನ್ಷನ್ ಮಾಡಿಲ್ಲ ಅವ್ರು ಈ ಮಸಾಜ್ ಕ್ರೀಮ್ನ ರಿಮೂವ್ ಮಾಡಬೇಕಂದ್ರೆ ವಾಶ್ ಮಾಡಿ ತೆಗಿಬೇಕಾ ಬೇಡವಾ ಅಂತ ನೀಟಾಗಿ ಮೆನ್ಷನ್ ಮಾಡಿಲ್ಲ. ಅದೆಲ್ಲೂ ಕ್ಲಿಯರ್ ಆಗಿಲ್ಲ ಇದ್ರ ಮೇಲೆ. ಸೊ ನಾನೇನು ಮಾಡ್ತೀನಿ ಅಂದರೆ, ನನ್ನ ಲಾಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಷ್ಟೊಂದು ಚೆನ್ನಾಗಿದ್ದಿಲ್ಲ. ನಾನು ಮಸಾಜ್ ಕ್ರೀಮ್ನ ವಾಶ್ ಮಾಡಿ ತೆಗೆದ್ಬಿಟ್ಟು ಆಮೇಲೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ್ದೆ. ಸೊ ಆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದ್ದಿಲ್ಲ, ನನಗೆ ಸ್ಕಿನ್ ತುಂಬಾ ಉರಿಯೋದಕ್ಕೆ ಶುರು ಆಗಿಬಿಡ್ತು. ಹಾಗಾಗಿ ಈ ಸಲ ನಾನು ಏನು ಮಾಡ್ತೀನಿ ಅಂದರೆ, ಮಸಾಜ್ ಕ್ರೀಮ್ ಹೇಗಿದ್ರು ಡ್ರೈ ಆಗಿದೆ ಅಲ್ವಾ, ಇದ್ರ ಮೇಲೆ ನಾನು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ನೋಡೋಣ ಹೇಗಿರುತ್ತೆ, ಮತ್ತೆ ಆ ಥರ ಬರ್ನಿಂಗ್ ಸೆನ್ಸೇಷನ್ ಏನಾದರೂ ಆಗುತ್ತಾ ಇಲ್ವಾ ಅಂತ ನೋಡೋಣ. ಸೊ ದಟ್ ನಿಮಗೊಂದು ಕ್ಲಿಯರ್ ಐಡಿಯಾ ಬರುತ್ತೆ. ನೀವು ಮಸಾಜ್ ಕ್ರೀಮ್ನ ರಿಮೂವ್ ಮಾಡಿಬಿಟ್ಟು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಬೇಕಾ ಅಥವಾ ಅದನ್ನು ಹಾಗೆ ಡ್ರೈ ಮಾಡೋದಕ್ಕೆ ಬಿಟ್ಟು ನೆಕ್ಸ್ಟ್ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಬೇಕಾ ಅಂತ. ಇದ್ರದ್ದು ಸ್ಮೆಲ್ ಚೆನ್ನಾಗಿದೆ. ಥಿಕ್ ಲೇಯರ್ ಅಪ್ಲೈ ಮಾಡೋಕ್ಕೆ ಹೇಳಿದ್ದಾರೆ ಆ್ಯಂಡ್ ಈ ಟ್ಯೂಬ್ನ 3 ಸಲ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದು ಸಾಧ್ಯನೇ ಇಲ್ಲ, ಜಾಸ್ತಿ ಅಂದರೆ 2 ಸಲ ಯೂಸ್ ಮಾಡ್ಬೋದು ಅಷ್ಟೇ. ಅದು ನೀವು ಬರೀ ನಿಮ್ಮ ಮುಖಕ್ಕಷ್ಟೇ ಅಪ್ಲೈ ಮಾಡ್ಕೋತೀರಂದ್ರೆ 2 ಸಲ ಯೂಸ್ ಮಾಡ್ಬೋದು, 3 ಸಲ ಅಂತೂ ಚಾನ್ಸೇ ಇಲ್ಲ. ನಿಜವಾಗ್ಲೂ ಯಾವುದೇ ಥರದ ಬರ್ನಿಂಗ್ ಸೆನ್ಸೇಷನ್ ಇಲ್ಲ, ಆರಾಮಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಟೈಮ್ ಇಷ್ಟೊತ್ತಿಗೆ ಆಗಲೇ ಉರಿಯೋದಕ್ಕೆ ಶುರು ಆಗಿಬಿಟ್ಟಿತ್ತು ನನಗೆ. ಸೊ ಐ ಥಿಂಕ್ ದಿಸ್ ಇಸ್ ದ ರೈಟ್ ವೇ. ಅಂದರೆ ಮಸಾಜ್ ಕ್ರೀಮ್ನ ಹಾಗೆ ಡ್ರೈ ಆಗೋದಕ್ಕೆ ಬಿಟ್ಬಿಟ್ಟು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ಅದನ್ನ ನೀಟಾಗಿ ಮೆನ್ಷನ್ ಮಾಡಬೇಕಿತ್ತು ಅವರು. ಲಾಸ್ಟ್ ಟೈಮ್ ಅನ್ಯಾಯವಾಗಿ ನೋವು ಅನುಭವಿಸಿದೆ ನಾನು. ಸೊ ಇದನ್ನು 15 minutes ಡ್ರೈ ಆಗೋದಕ್ಕೆ ಬಿಡೋದಕ್ಕೆ ಹೇಳಿದ್ದಾರೆ. ನಾನು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋದಕ್ಕೂ ಮುಂಚೆ ಡೈರೆಕ್ಷನ್ ಟು ಯೂಸ್ ಓದಿದ್ನೋ ಇಲ್ವೋ ನೆನಪಿಲ್ಲ. ಅಂದರೆ ನಾನು ಓದಿದೆ ಅಪ್ಲೈ ಮಾಡೋದಕ್ಕೂ ಮುಂಚೆ, ಬಟ್ ಕ್ಯಾಮ್ರಾ ಮುಂದೆ ಅದನ್ನು ಓದಿದ್ನೋ ಇಲ್ಲೋ ನೆನಪಿಲ್ಲ. ಹಾಗಾಗಿ ಒಂದ್ಸತಿ ಓದ್ಬಿಡ್ತೀನಿ. ಅಪ್ಲೈ ದ ಪ್ಯಾಕ್ ಇನ್ ಅ ಥಿಕ್ ಲೇಯರ್ ಓವರ್ ಯುವರ್ ಸ್ಕಿನ್, leaving your eye area. Okay, next relax for 10 minutes as your skin absorbs the diamond sparkle in the pack. Okay, before the pack dries completely, wash it off with water. Get ready for step 4. Okay, so ಇದನ್ನ 10 minutes ಬಿಡಬೇಕಾ ಅಥವಾ ಇದು ಕಂಪ್ಲೀಟ್ ಆಗಿ ಡ್ರೈ ಆಗೋದಕ್ಕೂ ಮುಂಚೆ ವಾಶ್ ಮಾಡಬೇಕು ಅಂತ ಹೇಳಿದರೆ, ಸೊ 10 ನಿಮಿಷ ಆದಮೇಲೆ ವಾಶ್ ಮಾಡಬೇಕಾ ಅಥವಾ ಕಂಪ್ಲೀಟ್ ಆಗಿ ಡ್ರೈ ಆಗೋದಕ್ಕೂ ಮುಂಚೆ ವಾಶ್ ಮಾಡಬೇಕಂತ ಗೊತ್ತಿಲ್ಲ. ನೋಡೋಣ, ಇದು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಮುಂಚೆ ವಾಶ್ ಮಾಡಿಬಿಡೋಣ. ಯಾಕಂದರೆ 10 ನಿಮಿಷ ಅಂದರೆ ಇದು ಜಾಸ್ತಿ ಡ್ರೈ ಆಗಿಬಿಡುತ್ತೆ. ಸೊ ನೋಡೋಣ, ಒಂದು 5 to 7 minutes ಬಿಟ್ಬಿಟ್ಟು ವಾಶ್ ಮಾಡಿ. ಫೇಸ್ ಪ್ಯಾಕ್ ಸ್ವಲ್ಪ ಒಣಗಲಿ ಅಷ್ಟರಲ್ಲಿ ನಾನು ತಮ್ಮನೇಲಿ ಒಂದೆರಡು ಫೋಟೋ ಹೊಡ್ಕೊತೀನಿ. ನೀವು ಇದನ್ನೆಲ್ಲ ನೋಡಬೇಕು ಅಂತ ಏನಿಲ್ಲ, ಒಂದು 10-20 seconds ಮುಂದೆ ಓಡಿಸ್ಬೋದು. ಇಲ್ಲಾಂದರೆ ನಿಮಗೆ ಐಡಿಯಾ ಬೇಕು ಯಾವ ಥರ ಈ ಥರ ಕ್ರಿಯೇಟರ್ಸ್ ಯಾವ ಥರ ಫೋಟೋ ತಗೋತಾರೆ ಅದೆಲ್ಲ ಗೊತ್ತಾಗಬೇಕು ಅಂದರೆ ನೀವು ನೋಡ್ಬೋದು. ಲೈಟ್ ಎಲ್ಲ ನೋಡಬೇಕಾಗುತ್ತೆ. ಇವಾಗ ನೋಡಿ, ಈ ಥರ ಇಟ್ಕೊಂಡ್ರೆ ಅದು ರಿಫ್ಲೆಕ್ಷನ್ ಬರುತ್ತೆ, ನಿಮಗೆ ಯಾವುದು ಅಂತಲೇ ಕಾಣಿಸೋದಿಲ್ಲ. ಸೊ ಲೈಟೆಲ್ಲ ನೋಡಿಕೊಂಡು ಪೋಸ್ ಮಾಡಬೇಕು. ಇವತ್ತು ನನಗೆ ನೀವೇನು ಕಮೆಂಟ್ ಮಾಡಿ ಹೇಳಿ ಅಂದರೆ, ನೀವು ಈ ಥರ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಂಡಾಗ ಏನು ಮಾಡ್ತೀರಾ, ಟೈಮ್ ಹೋಗೋದಕ್ಕೆ, ಟೈಮ್ ಪಾಸ್ ಆಗೋದಕ್ಕೆ ಏನು ಮಾಡ್ತೀರಾ, ಲೈಕ್ ಏನಾದರೂ ಸೀರೀಸ್ ನೋಡ್ತೀರಾ, ಹಾಡ್ ಕೇಳ್ತೀರಾ ಅಥವಾ ರಿಲ್ಯಾಕ್ಸ್ ಮಾಡ್ತೀರಾ, ಏನು ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳಿ. ಫೇಸ್ ಪ್ಯಾಕ್ ಆಲ್ಮೋಸ್ಟ್ ಡ್ರೈ ಆಗಿದೆ.
ಅವರು ಪೂರ ಡ್ರೈ ಆಗೋದಕ್ಕೂ ಮುಂಚೆನೇ ರಿಮೂವ್ ಮಾಡಕ್ಕೆ ಹೇಳಿದ್ದಾರೆ. ಸೊ ಇದನ್ನ ರಿಮೂವ್ ಮಾಡ್ಕೊಂಡು ಬಂದ್ಬಿಡ್ತೀನಿ ಬೇಗ ಹೋಗಿ. ಫೇಸ್ ಪ್ಯಾಕ್ನ ರಿಮೂವ್ ಮಾಡಿದೆ. ನನಗೆ ಸ್ಕಿನ್ ಬ್ರೈಟ್ ಅನಿಸ್ತಾ ಇದೆ. ನಿಮಗೆ ಕ್ಯಾಮ್ರಾದಲ್ಲಿ ಅದು ನೀಟಾಗಿ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಬಟ್ ನಾನು ಇವಾಗ ಮಿರರಲ್ಲಿ ನೋಡ್ಕೊಂಡಾಗ ಸ್ಕಿನ್ ನನಗೆ ಬ್ರೈಟ್ ಅನಿಸ್ತಾ ಇದೆ ಫೇಸ್ ಪ್ಯಾಕ್ನ ರಿಮೂವ್ ಮಾಡಿದ್ದಾದ್ಮೇಲೆ. ಬಟ್ ದೆನ್ ಸ್ವಲ್ಪ ಡ್ರೈ ಕೂಡ ಅನಿಸ್ತಾ ಇದೆ. ಸೊ ಇವಾಗ ನಾವು ಸ್ಟೆಪ್ 4 ಅಂದರೆ ಒಂದು ಪಾಲಿಶ್ ಕ್ರೀಮ್ ಕೊಟ್ಟಿದ್ದಾರೆ, ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಡೈರೆಕ್ಷನ್ ಟು ಯೂಸ್ ಓದ್ಬಿಡ್ತೀನಿ. ಅಪ್ಲೈ ದ ಕ್ರೀಮ್ ಓವರ್ ಯೋರ್ ಫೇಸ್ ಆ್ಯಂಡ್ ನೆಕ್ ಆ್ಯಂಡ್ ಲಿವ್ ಇಟ್ ಆನ್. ಓಕೆ, ಸೊ ಇದೊಂಥರ ಮಾಯಿಶ್ಚರೈಸರ್ ಥರ. The rich milk in the finishing cream lightens, smoothens and perfects, giving you a fair diamond-like radiance. Okay. Use the cream regularly to maintain your diamond white, diamond bright skin. Okay. ಸೊ ಇದು ಒಂದು ಫೇರ್ನೆಸ್ ಕ್ರೀಮ್ ಅನಿಸುತ್ತೆ. ನನಗೆ ಈ ಫೇರ್ನೆಸ್ ಕ್ರೀಮ್ಗಳೆಲ್ಲ ಇಷ್ಟ ಆಗಲ್ಲ, ಬಟ್ ಫೇಶಿಯಲ್ ಕಿಟ್ ಪೂರ ಅಪ್ಲೈ ಮಾಡಬೇಕು ಅಲ್ವಾ, ರಿಸಲ್ಟ್ಸ್ ಬೇಕು ಅಂದರೆ. ಸೊ ಅಪ್ಲೈ ಮಾಡ್ತಾ ಇದ್ದೀನಿ, ನೋಡೋಣ ಹೇಗೆ ಕೆಲಸ ಮಾಡುತ್ತೆ ಅಂತ. ಇಷ್ಟು ತೊಗೊಂಡಿದ್ದೀನಿ. ನಾನು ಇದನ್ನು ಮಾಯಿಶ್ಚರೈಸರ್ ಅಂದ್ಕೊಂಡೆ, ಬಟ್ ಇದೊಂದು ಫೇರ್ನೆಸ್ ಕ್ರೀಮ್. ಸ್ಮೆಲ್ ಚೆನ್ನಾಗಿದೆ ಎಲ್ಲ ಪ್ರಾಡಕ್ಟ್ದು. ಸ್ವಲ್ಪ ಬ್ಲೆಂಡ್ ಮಾಡೋದು ಕಷ್ಟ ಆಗ್ತಾ ಇದೆ. ಇದ್ರೊಳಗೆ ಇನ್ನೂ ಶಿಮರ್ ಜಾಸ್ತಿ ಇದೆ ಆ್ಯಕ್ಚುಲಿ. ಸ್ಟೆಪ್ 1 ಅಲ್ಲಿ ಕ್ಲೆನ್ಸರ್ ಅಪ್ಲೈ ಮಾಡಿದಾಗ ಅದ್ರೊಳಗೆ ಸ್ವಲ್ಪ ಶಿಮರ್ ಇತ್ತು ಅಂತ ಹೇಳಿದ್ನಲ್ವಾ, ಇದ್ರೊಳಗೆ ಜಾಸ್ತಿ ಇದೆ. ಆ್ಯಂಡ್ ನನಗೆ ತ್ವಚೆ ಡ್ರೈ ಇನ್ನೂ ಅನಿಸ್ತಾ ಇದೆ, ಯಾಕಂದರೆ ಇದೇನು ಮಾಯಿಶ್ಚರೈಸ್ ಮಾಡಲಿಲ್ಲ ನನ್ನ ತ್ವಚೆನ. ಆ್ಯಂಡ್ ಬ್ಲೆಂಡ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಯಿತು. ಓಕೆ, ಫೇಶಿಯಲ್ ಮಾಡಿದ್ದು ಮುಗೀತು. ನಿಮಗೇನಾದರೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ ಅಂದರೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಹೇಗಿದ್ದೆ ಆ್ಯಂಡ್ ಇವಾಗ ಏನಾದರೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ನನಗೆ ಸ್ಕಿನ್ ಬ್ರೈಟ್ ಅನಿಸ್ತಾ ಇದೆ, ಸ್ವಲ್ಪ ಕ್ಲೀನ್ ಆ್ಯಂಡ್ ಬ್ರೈಟ್ ಅನಿಸ್ತಾ ಇದೆ, ಬಟ್ ಸ್ವಲ್ಪ ಡ್ರೈ ಕೂಡ ಅನಿಸ್ತಾ ಇದೆ ನನಗೆ ಆಯಿಲಿ ಸ್ಕಿನ್ ಇದೆ ಆ್ಯಂಡ್ ನನಗೆ ಇಷ್ಟು ಡ್ರೈ ಅನಿಸ್ತಾ ಇದೆ. ಅಂದರೆ ನಿಮಗೆ ಏನಾದರೂ ಡ್ರೈ ಸ್ಕಿನ್, ನಿಮ್ಮ ಸ್ಕಿನ್ ಟೈಪ್ ಡ್ರೈ ಆಗಿದೆ ಅಥವಾ ಎಕ್ಸ್ಟ್ರೀಮ್ಲಿ ಡ್ರೈ ಆಗಿದೆ, ನಿಮ್ಗೆ ಇನ್ನೂ ಜಾಸ್ತಿ ಡ್ರೈ ಅನಿಸುತ್ತೆ. ಸೊ ಅದೊಂದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಈ ಫೇರ್ನೆಸ್ ಕ್ರೀಮ್ ಕೊಡೋ ಬದಲು ಅವರು ಒಂದು ಒಳ್ಳೆ ಮಾಯಿಶ್ಚರೈಸರ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಕಿಟ್ಟಲ್ಲಿ. ಆ್ಯಂಡ್ ಇವತ್ತಿನ ವಿಡಿಯೋಗಷ್ಟೇ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಆ್ಯಂಡ್ ಹೆಲ್ಪ್ಫುಲ್ ಆಗಿತ್ತು ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಇದನ್ನು ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಶನ್ ಬರುತ್ತೆ, ನೀವು ತಕ್ಷಣವೇ ಬಂದು ನನ್ನ ವಿಡಿಯೋನ ನೋಡ್ಬೋದು. ನನಗೆ ಓವರ್ ಆಲ್ ಕಿಟ್ ಇಷ್ಟ ಆಯಿತಾ ಇಲ್ವಾ ಅಂತ ಕೇಳಿದ್ರೆ ಐ ಥಿಂಕ್ ನಾನು ಲಾಸ್ಟ್ ಟೈಮ್ ಯೂಸ್ ಮಾಡಿದಂಥ ಪಪ್ಪಾಯ ಫೇಶಿಯಲ್ ಕಿಟ್ ಕಂಪೇರ್ ಮಾಡಿದ್ರೆ ಇದು ನನಗೆ ಇಷ್ಟ ಆಯಿತು, ಯಾಕಂದರೆ ಅದು ನನಗೆ ಎಕ್ಸ್ಪೀರಿಯನ್ಸ್ ಅಷ್ಟೊಂದು ಚೆನ್ನಾಗಿದ್ದಿಲ್ಲ. ಸೊ ಇದು ಕಂಪ್ಯಾರಿಟಿವ್ಲಿ ನನಗೆ ಚೆನ್ನಾಗಿ ಅನ್ನಿಸ್ತು ಆ್ಯಂಡ್ ಸ್ವಲ್ಪ ಸ್ಕಿನ್ ಕೂಡ ಬ್ರೈಟ್ ಅನ್ನಿಸ್ತಾ ಇದೆ. ಇನ್ನೊಂದ್ಸಲ ಯೂಸ್ ಮಾಡಿದ್ರೆ ಇನ್ನು ಜಾಸ್ತಿ ಬ್ರೈಟ್ ಅನ್ನಿಸ್ಬೋದು, ಬಟ್ ಸಾಕು. ಅವರು 1 ವಾರದಲ್ಲಿ 2 ಸಲ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ, ಬಟ್ ನನಗೆ ಅಷ್ಟು ಟೈಮ್ ಇಲ್ಲ ಇವಾಗ. ಸೊ ಒಂದ್ಸಲ ಯೂಸ್ ಮಾಡಿದ್ದೀನಿ ಆ್ಯಂಡ್ ಐ ಥಿಂಕ್ ಇಟ್ ಈಸ್ ವರ್ತ್ ಮೈ ಟೈಮ್. ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ನೀವು ಟ್ರೈ ಮಾಡ್ಬೋದು. ನಿಮಗೇನಾದರೂ ಈ ಥರ ಫಂಕ್ಷನ್ ಇದ್ದಲ್ಲಿ 1 ವಾರಕ್ಕೆ ಮುಂಚೆ ಇದನ್ನು ಅಪ್ಲೈ ಮಾಡಿಕೊಂಡು ನೀವು ಫೇಶಿಯಲ್ನ ಮಾಡ್ಕೋಬೋದು ನಿಮ್ಮ ಮನೆಯಲ್ಲೇ. ಇದರ ಬೆಲೆ ಬಂದುಬಿಟ್ಟು 260 ರೂಪಾಯಿ, 260 ರುಪೀಸ್. ಆ್ಯಂಡ್ ಒಂದು ಟ್ಯೂಬಲ್ಲಿ ನಿಮಗೆ 15 ಗ್ರಾಮ್ ಪ್ರಾಡಕ್ಟ್ ಸಿಗುತ್ತೆ. ಅಂದರೆ ಈ ಥರ 5 ಟ್ಯೂಬ್ ಇದೆ ಅಲ್ವಾ, ಇನ್ನೊಂದೆಲ್ಲೋಯ್ತು. ಓಕೆ, 5 ಟ್ಯೂಬ್ ಇದೆ. ಒಂದು ಟ್ಯೂಬಲ್ಲಿ ನಿಮಗೆ 15 ಗ್ರಾಮ್ಸ್ ಪ್ರಾಡಕ್ಟ್ ಸಿಗುತ್ತೆ. ಸೊ 2 ಸಲ ಯೂಸ್ ಮಾಡ್ಬೋದು. ಅವ್ರು 3 ಸಲ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ, ಆದರೆ 2 ಸಲ ಯೂಸ್ ಮಾಡ್ಬೋದು ನೀವು ಇದನ್ನು. ಓವರ್ ಆಲ್ ಐ ಥಿಂಕ್ ಪಾರ್ಲರ್ಗಳಲ್ಲಿ ಹೋದರೆ ನಿಮಗೆ 500 ರೂಪಾಯಿ ಒಳಗಡೆ, 800 ರೂಪಾಯಿ ಒಳಗಡೆ ಯಾವುದೇ ಫೇಶಿಯಲ್ ಸಿಗಲ್ಲ. ಎಂಥ ಸಿಂಪಲ್ ಫೇಶಿಯಲ್ ಆಗಿದ್ರು ಅಟ್ಲೀಸ್ಟ್ 500 ರುಪೀಸ್ ಇಸ್ಕೊತಾರೆ. ಸೊ 260 ರುಪೀಸಲ್ಲಿ ಐ ಥಿಂಕ್ ಇಟ್ ಈಸ್ ಅ ಗುಡ್ ಡೀಲ್. ಖಂಡಿತವಾಗ್ಲೂ ತೊಗೊಂಡು ಟ್ರೈ ಮಾಡಿ. ಚೆನ್ನಾಗಿ ಕೆಲಸ ಮಾಡ್ತು, ನಿಮ್ಮೇಲೂ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಅನ್ಕೋತೀನಿ. ಸೊ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನೇನೋ ಆಗಲಿ ಕ್ವೆಶನ್ ಕೇಳಿದ್ನಲ್ವ ನಿಮಗೆ, ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಂಡಾಗ ನೀವು ಟೈಮ್ ಪಾಸ್ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ವಾಪಸ್ ಸಿಗ್ತೀನಿ. ಅಲ್ಲಿ ತನಕ ಬೈ ಬೈ.